ನಮಸ್ಕಾರ ರವಿಶಂಕರ್ ಹೆಗಡೆ. ದೊಡ್ಡ ಪ್ರಶ್ನೆ ಅಲ್ವಾ T20 ವರ್ಲ್ಡ್ ಕಪ್ 2024 ನಮ್ಮ ದೇಶ ಗೆಲ್ಲತ್ತಾ ಇಲ್ವಂತ. ಓಡೇ ವರ್ಲ್ಡ್ ಕಪ್ ಬಗ್ಗೆ ನಾನು ಇಂಡೈರೆಕ್ಟಾಗಿ ಹೇಳಿದ್ದೆ, ಒಂದು ದಿವಸ ಮೊದಲೇ ಹಾಕಿದ್ದೆ, ನಾಳೆಗೆ ಕಷ್ಟ ಅಂತ. ಹಾಗೆ ಆಯಿತು, ಅದು ಬೇಸರದ ಸಂಗತಿ. ಈ ಸಲ ಆಸ್ಟ್ರೇಲಿಯಾಗೆ ಚರ್ಚ್ ಕಳಿಸಿದ್ದಾರೆ, ಅದಿರಲಿ. ಬಟ್ ಟೆಕ್ನಿಕ್ಸು ತುಂಬ ಈಸಿ, ಹೇಳಲಿಕ್ಕೂ ಕಷ್ಟ ಆಗುತ್ತೆ. ಯಾಕಂದರೆ ಈ ಜೂಜ್ ಇದೆಯಲ್ಲ, ಅದು ಮನೆ ಹಾಡು. ಜ್ಯೋತಿಷ್ಯ ಮತ್ತು ಜೂಜು ಎರಡು ಸೇರ್ಕೊಂಡ್ಬಿಟ್ರೆ ಮನೆ ಹಾಡು. ಇನ್ನು ಕೆಲವೊಂದು ನೆಗೆಟಿವ್ ಪ್ರೆಡಿಕ್ಷನ್ಸನ್ನು ನಾನು ಕೊಡೋದಿಲ್ಲ. ಬಡವರ ಮನೆಗೆ ಸಂಬಂಧಿಸಿದಂತೆ ಸಾವಿನ ಪ್ರೆಡಿಕ್ಷನ್ಸನ್ನು ಇಂಡೈರೆಕ್ಟಾಗಿ ಹೇಳ್ತೀನಿ. ಶ್ರೀಮಂತರಿಗೆ ಅಥವಾ ಅನುಕೂಲಸ್ಥರಿಗೆ ನಾನು ಹೇಳೋದಿಲ್ಲ. ಯಾಕಂತಂದರೆ ನನ್ನ ಗುರುಳು ಅದರ ಬಗ್ಗೆ ಮಾತು ತಗೊಂಡಿದ್ದಾರೆ. ಮತ್ತು ನನ್ನ ಗುರುಳಿಗೆ ಯಾರು ಇಷ್ಟ ಆಗಲಿಲ್ಲೋ ಅವರು ಪರಿಹಾರ ಮಾಡಿಕೊಟ್ಟು ಅವ್ರು ಉದ್ಧಾರ ಆಗಿ ಮತ್ತೆಲ್ಲ ಅಧಿಕಾರಕ್ಕೆ ಬಂದು ನಮ್ಮ ಉರುಳಿ ಕೊಟ್ಟು ಮಾತು ಉಳಿಸ್ಕೊಳ್ಳಿಲ್ಲ ಅಂತಂದರೆ ಅವರಿಗೂ ನಾನು ಪಾಸಿಟಿವ್ ಪ್ರಿಡಿಕ್ಷನ್ಸ್ ಕೊಡೋದಿಲ್ಲ. ಅವ್ರ ಜಾಗದಲ್ಲಿ ಏನು ನೆಗೆಟಿವ್ ಕಾಣುತ್ತೋ ಅದನ್ನೇ ಹೇಳೋದು. ನಾನು ಪಾಸಿಟಿವ್ ಹೇಳೋ ಕಾಲ ಮುಗಿದು ಹೋಯಿತು. ನಾನು ಯಾರ ಬಗ್ಗೆ ಮಾತಾಡಿದೆ ಅಂತ ನಿಮ್ಗೆ ಗೊತ್ತಾಗ್ತಿದೆ. ಇಲ್ಲಿ ಈಗ ಇಂಡಿಯಾ ಬಗ್ಗೆ ಬಂದರೆ ಗುರು, ಗೋಚಾರದ ಗುರು ನೋಡಿ ಹೇಗೆ ಲಗ್ನದಿಂದ ನೋಡಬೇಕು ಅಂತ. ಎಲ್ಲಿದ್ದೀನೀಗ ಗೋಚಾರದ ಗುರು ವೃಷಭದಲ್ಲಿ, ಇಂಡಿಯಾದ ಲಗ್ನದಲ್ಲಿ 44 ಸರ್ವಾಷ್ಟಕರ ಬಿಂದುಗಳ ಜೊತೆ ಇದ್ದಾನೆ. ಸೊ ಗುರು ಹಾಗಾಗಿ ಇಂಡಿಯಾದ ಜಾತಕದ 5ನೇ ಮನೆಯನ್ನು ನೋಡ್ತಿದ್ದೀನಿ. ಈಗ ನಾನು ಇಲ್ಲಿ 5ನೇ ಮನೆ ಯಾಕೆ ತಗೊಳ್ತಿದ್ದೀನಿ ಅಂತಂದರೆ T20 ವರ್ಲ್ಡ್ ಕಪ್ ಬಗ್ಗೆ. ಹಾಗೆಯೇ ಚೆಸ್ ಪ್ಲೇಯರ್ಸ್ ಕೂಡ ನಮ್ಮ ದೇಶದವರು ಚೆನ್ನಾಗೇ ಮಾಡ್ತಿದ್ದಾರೆ. ಗುಕೇಶ್ ಈಗ ನಡೀತಿರೋ ಟೂರ್ನಿಮೆಂಟಲ್ಲಿ ಟಾಪ್ ಲಿಸ್ಟಲ್ಲಿದ್ದಾರೆ. ಮತ್ತು ನಾನು ಅಡ್ವಾನ್ಸಲ್ಲಿ ವಿಶ್ ಮಾಡಿಬಿಟ್ಟಿದ್ದೀನಿ, ಏನು ಬೇಕಾದಲ್ಲಿ ಚೈನಾ ಮತ್ತು ಪಾಕಿಸ್ತಾನ ನಮ್ಮ ಶತ್ರು ದೇಶಗಳು, ಇವರು ನಮ್ಮನ್ನು ಯುದ್ಧದಲ್ಲೇ ಆಗಲಿ ಸ್ಪೋರ್ಟ್ಸಲ್ಲೇ ಆಗಲಿ ಸೋಲಿಸ್ತಾನೆ ಇರೋದನ್ನು ನಾನು ಪ್ರೆಡಿಕ್ಟ್ ಮಾಡೋದೇ ಇಲ್ಲ. ಸೋಲೋದಾಗಿಲ್ಲದು ಆಮೇಲೆ ಏನು ಪ್ರಶ್ನೆ, ಕ್ರಿಕೆಟ್ ಮ್ಯಾಚಲ್ಲಿ, ಚೆಸ್ಸೇ ಇರಲಿ, ಯುದ್ಧನೇ ಇರಲಿ, ನಾನು ಅದನ್ನು ಹೇಳೋದಿಲ್ಲ. ದೇಶದ್ರೋಹದ ಕೆಲಸ ಆಗಿಬಿಡುತ್ತೆ, ಹಂಗೆ ಮಾಡಿಬಿಟ್ರೆ ನನ್ನ ಗುರುದ್ರೋಹ ಆಗಿಬಿಡುತ್ತೆ, ಅದು ನಾನು ಮಾಡೋದಿಲ್ಲ. ಬಟ್ ಬನ್ನಿ ನಾಳೆಗೆ ಬಂದರೆ T20 ವರ್ಲ್ಡ್ ಕಪ್ಪಿಗೆ ಬಂದರೆ ನೋಡಿ, ಇಲ್ಲಿ ಗುರು ಬಂದಿದ್ದೇ ಬಂದಿದ್ದು. ಚೆಸ್ಸಲ್ಲೂ ನಮ್ಮ ಪ್ಲೇಯರ್ಸ್ ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ, ಪ್ರಜಾನಂದ ಮತ್ತು ಗುಕೇಶ್ ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ. ಗುಕೇಶ್ ಅದರಲ್ಲೂ ಟಾಪರ್ಲ್ಲ, ಇದರಲ್ಲಿ ಟಾಪ್ 1-2 ಇರ್ಬೋದು, ಇವತ್ತು ಇದರಲ್ಲಿ ಬಂದಿಲ್ಲ, ನೋಡೋಣ. ನಾಳೆಗೆ ಬಂದರೆ ಗುರು 3ನೇ ಮನೆಯಿಂದ, 3ನೇ ಮನೆ ಸ್ಪೋರ್ಟ್ಸು, ಅದರಿಂದ 3ನೇ ಮನೆ, 5ನೇ ಮನೆ ನೋಡ್ತಾ ಇರೋದ್ರಿಂದ ನೀವು 1983 ಇಂಡಿಯಾ ವರ್ಲ್ಡ್ ಕಪ್ ಗೆದ್ದ ಡೇಟನ್ನು ನೋಡ್ಕೊಳ್ಳಿ, ಗೊತ್ತಾಗುತ್ತೆ ಶನಿ ಮತ್ತು ಗುರು ಇಬ್ಬರು ಹ್ಯಾಂಗ್ 3ನೇ ಮನೆ ನೋಡಿದ್ದಕ್ಕೆ ಅನ್ಎಕ್ಸ್ಪೆಕ್ಟೆಡ್ ಸ್ಪೋರ್ಟ್ಸ್ ಪೂರಿ ಆಯಿತು ಅಂತ. ಫುಲ್ ಟೆಕ್ನಿಕ್ ನಾನು ಹೇಳಲ್ಲ, ಯಾಕಂದರೆ ಅದೇ ಗ್ಯಾಮ್ಲಿಂಗು, ಅದು ನನಗೆ ಇಷ್ಟ ಆಗಲ್ಲ. ಹಾಗೆ ಈಗ ಸದ್ಯಕ್ಕೆ ಗುರು 5ನೇ ಮನೆ ನೋಡ್ತಾ ಇರೋದನ್ನು ನಂಗೆ ಒಂದೇ ಒಂದು ಭಯ ಅಂತಂದರೆ ಇಲ್ಲಿ ನೋಡಿ ಕೇತು ಒಂದು ಅಲ್ಲಿ ಕೌಂಟರ್ ಆಕ್ಷನ್ ಕೊಟ್ಬಿಡ್ತಾರೋ ಅಂತ ಒಂದು ಡೌಟು. ಬಟ್ ದಶ ನೋಡಿದ್ರೆ ಚಂದ್ರನದೇ ದಶ, ನಾಳೆಗೆ ಚಂದ್ರ ಇಲ್ಲೇ ಇರ್ತಾನೆ ಲಗ್ನದಿಂದ 11ನೇ ಮನೆಯಲ್ಲಿ, ಮತ್ತು 5ನೇ ಮನೆ 3ರಿಂದ 3ರನ್ನು ನೋಡ್ತಾ ಇರ್ತಾನೆ 3ನೇ ಮನೆ ಅಧಿಪತಿಯಾಗಿ. ಸೊ ಐ ಆಮ್ ಆಪ್ಟಿಮಿಸ್ಟಿಕ್, ನನಗೆ ತುಂಬ ಕಾನ್ಫಿಡೆನ್ಸ್ ಇದೆ. 99% ಹೇಳ್ಬೋದೇನೋ ಅಂದ್ಕೊಂಡಿದ್ದೀನಿ ಜ್ಯೋತಿಷ್ಯನ ಮಟ್ಟಿಗೆ ಬಂದರೆ. ಬಾಕಿ ನನಗೆ ಈ ಪ್ಲೇಯರ್ಸ್ ಎಲ್ಲ ಯಾರು ಅವನು ಯಾರು ಎಷ್ಟು ಸಿಕ್ಸ್ ಹೊಡಿತಾರೆ ನಾನು ಯಾವ ಮ್ಯಾಚನ್ನು ನೋಡೋಲ್ಲ. T20 ಮ್ಯಾಚಸ್ಸಲ್ಲಿ ನಾನು ನೋಡೋಕ್ಕೆ ಹೋಗಲ್ಲ, ಅದು ಅಪರಾತ್ರಿಗಿರೋ ಮ್ಯಾಚಸ್ ಎಲ್ಲ ನಾನು ನೋಡೋದೇ ಇಲ್ಲ, ಅದೆಲ್ಲ ಬಿಟ್ಟು ಕಾಲ ಹೋಗಿದೆ. ವಿಶಸ್ ಇಲ್ಲಿ ನಾವು ಜ್ಯೋತಿಷಿಗಳು ಕೂಡ ನಾವು ಹೇಳಿದ ನಿಜ ಆಗಲಿ ಅಂತ ಒಂದಿಷ್ಟು ಮಂತ್ರಗಳನ್ನು ಹೇಳ್ತೇವೆ. ಅದಕ್ಕೆ ಹೇಳಿದ್ದು ಕೆಲವೊಂದು ಪ್ರೆಡಿಕ್ಷನ್ಸನ್ನು ನಾನು ಹೇಳೋದಿಲ್ಲ ಅಂತ. 99% ನನ್ನ ಲೆಕ್ಕ ನಾಳೆ ಇಲ್ಲ ಗೆಲ್ಲತ್ತೀರಿ, ನೋಡೋಣ ಏನಾಗುತ್ತೆ ಅಂತ. ಕೇತು ಕಾಂಟ್ರಾಕ್ಷನ್ ಇದ್ದರೂ ಕೇತುಗೂ ಕೂಡ ಗುರು ನೋಡ್ತಾ ಇದ್ದಾನೆ. ಇಲ್ಲಿ ಲೆಟ್ ಅಸ್ ಹೋಪ್ ಫಾರ್ ದ ಬೆಸ್ಟ್, ನಾಳೆ ಏನಾಗುತ್ತೆ ನೋಡೋಣ. ಹಾಗೆಯೇ ಪಾಪ ನನ್ನ ಅಷ್ಟಂಗೆ ಚಂದ್ರಿಕಾ ನಾಡಿ ಅಂಶದ ಬಗ್ಗೆ 2 ತಿಂಗಳಿಂದ ಟ್ರೈನಿಂಗ್ ತಗೊಳ್ತಿದ್ದಾಳೆ. ಹೈ ಲೆವೆಲ್ ಜ್ಯೋತಿಷ್ಯ ಇದು, ಪಾಪ ಇವಳಿಗೆ ಸಪೋರ್ಟ್ ಮಾಡಿ. ಇವಳಿಗೆ ನೀವು ಸಿಕ್ಕಾಪಟ್ಟೆ 600 1000 ಎಲ್ಲ ಕೊಡೋದು ಬೇಡ, 300 ರೂಪಾಯಿ ಕೊಡ್ರಿ ಪಾಪ ಇವಳು ಕಲಿತಿರೋ ಲೆವೆಲ್ಲಿಗೆ. ನೋಡಿ ನಾಡಿ ಅಂಶದಿಂದ ಮಹಾರಾಷ್ಟ್ರದ ದೊಡ್ಡ ಪೊಲಿಟಿಷಿಯನ್ ಜಾತಕವನ್ನು ನಾನು ಲಗ್ನಾಷ್ಟ ರೆಕ್ಟಿಫೈ ಮಾಡಿದ್ದೆ, ಷಷ್ಠಮಿಷ್ಟವರೆಗೆ ಹೋಗಿದ್ದೆ. ಆಮೇಲೆ ಪಾಪ ಈಕೆ ಇವತ್ತು ನಾಡಿ ಅಂಶ ನಾನು ಹೇಳ್ಕೊಟ್ಟಂಗೆ ನೋಡಿಕೊಂಡು 3 ದಿವಸದಿಂದ ಟ್ರೈ ಮಾಡಿ ನಾಡಿ ಅಂಶ ತೆಗೆದಿದ್ದಾಳೆ. ಫಸ್ಟ್ ಆರ್ಟಿಕಲ್ ಅವ್ರದ್ದು ಹೆಂಗೆ ತೆಗಿಬೋದು ಸೈಕನ್ಸ್ ಅವರಿಗೆ ಅಂತ ಹೇಳ್ಕೊಟ್ಟಿದ್ದೀನಿ. ಅವಳಿಗೆ ಸಪೋರ್ಟ್ ಮಾಡಿ ಪಾಪ, ಬಡವರು ಬಡವರಿಗೋಸ್ಕರ ಬದುಕಬೇಕಲ್ವಾ. ಅದಾಗಲಿ, ಇಷ್ಟು ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ, ನಮಸ್ಕಾರ.